ವೀಕ್ಷಕರೇ, ನೀವು ನೋಡ್ತಾ ಇರೋದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್. ಇಂತಹ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಯಾವ ನ್ಯೂಸ್ ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್. ನನ್ನ ವಂದನೆಗಳು. ಬಹುಶಃ ನನಗೆ ಇವತ್ತಾನೆ ಅದರತ್ತವರು ಬಂದು ಇನ್ವೈಟ್ ಮಾಡಿದ್ರು. ಇಂಥ ಪ್ರೋಗ್ರಾಮ್ ಆದರೆ ನಾನು ಬರ್ತಾ ಇರಲಿಲ್ಲ, ಯಾಕಂದರೆ ನನಗೆ ಅದು ಸ್ವಷ್ಟು ನಾಲೆಡ್ಜ್ ಇಲ್ಲ. ನಮ್ಮ ಜಿಯಾ ಭಯವರು ಇದ್ದಾರೆ. ಮೈ ಕ್ವಾಲಿಫಿಕೇಶನ್ ಈಸ್ ಓನ್ಲಿ 10th ಸ್ಟ್ಯಾಂಡರ್ಡ್. ನೀವೀಗ ಎಜುಕೇಷನಲ್ ಕ್ವಾಲಿಫಿಕೇಶನ್ ಬಗ್ಗೆ ನಿಮಗೆ ಬಹಳ ಸುಂದರವಾಗಿ ಈಗ ಹಜರತ್ ಅವರು ಮಾಸ್ಟರ್ ತಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಇದು ಎಜುಕೇಷನಲ್ ನಾಲೆಡ್ಜ್ ಮಾತ್ರ, ಅದ್ರ ಜೊತೆಗೆ ನೀವು ಇನ್ನೂ ಸ್ವಲ್ಪ ಮುಂದುವರಿಬೇಕಾದ್ರೆ ಆಧ್ಯಾತ್ಮಿಕ ಅಂದ್ರೆ ಲಾ ಇಲಾಹ ಇಲ್ಲಲ್ಲಾಹ್ ಮೊಹಮ್ಮದ್ ರಸೂಲುಲ್ಲಾಹಿ ಮುಂದೆ ಬಿನ್ನಾಗ್ತೀನಿ. ಇದು ಪ್ರಯಾಣದ ತನಕ ತಿಳ್ಕೊಳ್ಳಿ. ಹಲವಾರು ವಿದ್ಯಾರ್ಥಿಗಳು ಓದುವ ಶೈಲಿ ಅನೇಕ ರೀತಿಯಲ್ಲಿರುತ್ತೆ. ಅಂದ್ರೆ ಕೆಲವರು ವಾಕಿಂಗ್ ಮಾಡ್ತಾ ಓದ್ತಾರೆ, ಕೆಲವರು ಮರದ ಮೇಲೆ ಕುತ್ಕೊಂಡೋಗಿ ಓದ್ತಾರೆ, ಆ ಥರ ಎಲ್ಲ ಮಾಡಿ. ಆದರೆ ಕೆಲವರು ಟಿ ವಿ ನೋಡಿಕೊಂಡು ಓದಕ್ಕೆ ಶುರು ಮಾಡ್ತಾರೆ, ಆ ಥರ ಮಾಡಬೇಡಿ. ಆಗ ನಿಮ್ಮ ಒಂದು ಕಾನ್ಸಂಟ್ರೇಷನ್ನು ಹೆಚ್ಚಿಗೆ ಅದ್ರ ಕಡೆ ಹೋಗುತ್ತೆ. ನೀವು ಎರಡೂ ಕಡೆ ಕಾನ್ಸಂಟ್ರೇಟ್ ಮಾಡೋದ್ರಿಂದ ನಿಮ್ಮ ಐ ಕ್ಯೂ ಪವರ್ನು ಕಡಿಮೆ ಆಗುತ್ತೆ. ಇಂಟೆಲಿಜೆಂಟ್ ಕ್ವೋಷಂಟ್ ಐ ಕ್ಯೂ ಮೀನ್ಸ್ ಯಂಗ್ ಗ್ರಾಜುಯೇಟ್ ಎಷ್ಟೇ ಯಂಗ್ ಗ್ರಾಜುಯೇಟ್ ಎಸ್ಟೇ ಇಫ್ ಯು ಡಿಸ್ಕಂಟಿನ್ಯೂಸ್ ಈ ಸ್ಟಡೀಸ್ ಟುಡೇ ಈಸ್ ನಥಿಂಗ್ ಬಟ್ ಇಲಿಟ್ರೇಟ್ ಟುಮಾರೋ. ಅಂದರೆ ನೀವು ಸತತವಾಗಿ ಏನೋ ಒಂದು ಏಮ್ ಇಟ್ಕೊಂಡು ಆ ಪ್ರಕಾರ ನಿಮ್ಮ ಒಂದು ಎಜುಕೇಷನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ನೀವು ಓದಿದ್ರೆ ನಿಮಗೆ ಫೇಲ್ಯೂರ್ ಇರೋದೇ ಇಲ್ಲ. ಫೇಲ್ ಆದ್ರೂ ಆಲ್ ಫೇಲ್ಯೂರ್ ಸಾ ವೇ ಟು ವೆರಿ ಸಕ್ಸಸ್. ಆಲ್ ಫೇಲ್ಯೂರ್ ಸಾ ಫೇಲ್ ಟು ಸಕ್ಸಸ್. ಫೇಲ್ ಆಗದೆ ಫೇಲ್ ಅಂದರೆ ನಿಮ್ಮ ರಿಸಲ್ಟ್ ಅಲ್ಲಿ ಫೇಲ್ ಅಲ್ಲ ನಾನು ಹೇಳ್ತಾ ಇರೋದು. ಯಾವುದೋ ಒಂದು ಸಬ್ಜೆಕ್ಟಲ್ಲಿ ನೀವು ಸ್ವಲ್ಪ ಹಿಂದೆ ಇದ್ರೆ ಅದನ್ನ ನೀವು ಫೇಲ್ ಟ್ರೀಟ್ ಮಾಡಿ ಮುಂದೆ ಸಕ್ಸಸ್ ಆಗ್ತೀರಾ. ನೋಡಿ, ಎಕನಾಮಿಕಲ್ ಆಗಿ ಏನಾದರೂ ಹೇಳ್ತಿದ್ರೆ ಅದು ಅವರ ಅಸೆಟ್ ಅಲ್ಲ. ಯಾಕಂದ್ರೆ ಎಲ್ಲ ನೀವು ಓದುತ್ತೀರ, ಹಿಸ್ಟ್ರಿ ಅಲ್ಲಿದೆ ಅಲೆಕ್ಸಾಂಡರ್ ದ ಗ್ರೇಟ್ ವರ್ಲ್ಡ್ ಕನ್ಕ್ವರರ್, ನಾಟ್ ಎ ಸ್ಟೇಟ್ ಆರ್ ಎ ಕಂಟ್ರಿ, ವರ್ಲ್ಡ್ ಕನ್ಕ್ವರರ್. ವೈ ಇಸ್ ಲಿವಿಂಗ್ ಈಸ್ ದ ಲಾಸ್ಟ್ ಬ್ರೀತ್ ಯು ವಾಸ್ ಟು ಗಿವನ್ ಎ ಸೆಂಟೆನ್ಸ್ ಟು ದಿ ಕಂಟ್ರಿ ಅಂಡ್ ದ ವರ್ಲ್ಡ್. ಅಲೆಕ್ಸಾಂಡರ್ ದ ಗ್ರೇಟ್ ಲಿವಿಂಗ್ ದಿಸ್ ವರ್ಲ್ಡ್ ವಿತ್ ದ ಬೇರ್ ಹ್ಯಾಂಡ್ಸ್. ಪ್ಲೀಸ್ ಬರಿಯಲ್ ಮೀ ಮೈ ಪಶೋಯಿಂಗ್ ಮೈ ಬೇರ್ ಹ್ಯಾಂಡ್ಸ್ ಟು ದಿ ಕಂಟ್ರಿ. ಆ ಥರ ಇರುವಾಗ ಬೇರೆಯವರು ಏನು ತಗೊಂಡೋಗ್ಬೇಕಾಗುತ್ತೆ ಅನ್ನೋ ಸಂದೇಶ. ಆ ರೀತಿ ಇರುವಾಗ ನಿಮ್ಮ ಒಂದು ನಾಲೆಡ್ಜು ಎಜುಕೇಷನಲ್ ನಾಲೆಡ್ಜು ಇಂಪ್ರೂವ್ ಮಾಡ್ಕೊಳ್ಳಿ. ವಿಸ್ಡಮ್ ಭಗವಂತನ ಲೈನಲ್ಲಿದ್ರೂ ನೀವು ಸಕ್ಸಸ್ ಆಗ್ತೀರಾ. ಯಾಕಂದ್ರೆ ನೋಡಿ, ಈಗೆಲ್ಲ ಬರ್ತಾ ಇರೋಂಥ ಮೆರಿಟ್ಸು ನಮ್ಮ ಮದ್ರಾಸ ಸ್ಕೂಲಲ್ಲಿ ಓದೋರಿಗೆ ಬೇರೆ ಕಾನ್ಸಂಟ್ರೇಷನ್ ಇರಲ್ಲ. ಅದೇ ಕೆಲವು ಕಡೆ ಒಂದು ಆಶ್ರಮ ಇರ್ಬೋದು, ಅವಾಗೆಲ್ಲ ಮೈಂಡ್ ಡೈವರ್ಟ್ ಆಗಲ್ಲ. ಬಿಫೋರ್ ವಿ ಹ್ಯಾಡ್ ಫೋನ್ಸ್ ವಾಟ್ಸಪ್ಸ್ ಅಂಡ್ ಎಕ್ಸೆಟ್ರಾ, ಪೀಪಲ್ ಆರ್ ಮಚ್ ಮೋರ್ ಹ್ಯಾಪಿಯರ್ ದನ್ ವಾಟ್ ದ ಪೀಪಲ್ ಆರ್ ರೈಟ್ ನೌ. ಈ ಥರ ಇದೆ ನೋಡಿ. ಒಂದು ಪೇರೆಂಟ್ಸ್ ತಂದೆ ಮಗನ ಕೇಳ್ತಾನೆ, ಏನಯ್ಯ ಪಕ್ಕದ ಮನೆ ಹುಡುಗಿ ನೋಡು
ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ ಮನೆಯಲ್ಲಿ ಅಂತಂದ್ರೆ ಅವನ ರಿಪ್ಲೈ ಇದು, ಅದೇ ಮಾಡಿ ಆ ಹುಡುಗಿ ನೋಡ್ಕೊಂಡಿದ್ದೆ ನಾನು ಫೇಲ್ ಆಗಿದ್ದೀನಿ ನೋಡಿ. ಇವ್ರಿಗೆ ಅದನ್ನು ಕನ್ಸಿಡರ್ ಮಾಡ್ತಾ ಇಲ್ಲ. ಹೆಣ್ಣು ಗಂಡು ಮಕ್ಕಳು ಹೆಣ್ಮಕ್ಳು ಏನು ಮಕ್ಕಳು ನೋಡ್ತಾ ಇದ್ದಾರೆ. ಇನ್ನೇವನ್ನ ರಿಪೀಟ್ ಮೇ ದಿಸ್ ನನ್ನ ಹೇಳಿ ಬೇರೆ ಈಗ ಈಗ ಲಾಸ್ಟ್ ಸೆಂಟೆನ್ಸ್ ಒಂದು ಅವ್ರ ಪೇರೆಂಟ್ಸ್ ಮಗನ್ನ ಕೇಳ್ತಾನೆ ಯಾಕೋ ನೀನು ರಿಸಲ್ಟ್ ಫೇಲು, ಆ ಹುಡುಗಿ ನೋಡು ಪಕ್ಕದ ಮನೆ ಹುಡುಗಿ ಫಸ್ಟ್ ರ್ಯಾಂಕ್ ಬಂದಿದೆ ಅಂತಂದ್ರೆ ಇವನ್ ರಿಪ್ಲೈ ನಿಮ್ಗೆ ಗೊತ್ತಿಲ್ಲಪ್ಪ ನೋಡ ಆ ಹುಡುಗ ಮಾತ್ರ ಅದಕ್ಕೆ ಮೆರಿಟ್ ಫಸ್ಟ್ ನಿಂತ್ಕೊಂಡ ಹುಡುಗ.